ಮನಸ್ಸು ಈ ಅಣ್ಣನ ಆಶೀರ್ವಾದ ನಿನ್ನ ಮೇಲೆ ಸದಾ ಇದ್ದೇ ಇರುತ್ತದೆ. ಎದ್ದೇಳು ಸೋದರ, ಎದ್ದೇಳು. ನೀನು ಯಾವಾಗಲೂ ಪ್ರಥಮ ಪದವಿಡಿಯಲ್ಲಿ ಪಾಸ್ ಆಗಬೇಕೆಂದು ಶ್ರೀ ಮಾರುತೇಶ್ವರನ ಹತ್ರ ಬೇಡಿಕೊಳ್ಳುತ್ತೇನೆ. ಹತ್ತಿಗೆ ಆಶೀರ್ವಾದ ಸತ್ತಿಗೆ. ಎದ್ದೇಳು ಮೈದರ, ಎದ್ದೇಳು. ನೋಡು, ಸದಾಕಾಲ ಆ ತಾಯಿನ ಸುಖದಿಂದ ಇಡ್ಲಿ ಅಂತ ಭಕ್ತಿಯಿಂದ ಆ ತಾಯಿ ಹತ್ರ ನಾನು ಸೆರಗುಟ್ಟಿ ಬೀಳ್ಕೊತೀನಿ ಮೈದನ. ಶ್ರೀರಾಮಚಂದ್ರಂತೆ ಅಣ್ಣ, ಸೀತಮ್ಮಂತೆ ಅಂತ ಹತ್ತಿಗರ, ನಿಮ್ಮ ಆಶೀರ್ವಾದ ಸದಾ ಈ ಕಂದನ ಮೇಲೆ ಇರುವಾಗ ನನಗೆ ಯಾವ ಅಂಜಿಕೆಯೂ ಇಲ್ಲ. ತಮ್ಮ ಸಹೋದರ, ನಿನಗೆ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಸೀಟು ಸಿಕ್ಕಿತೆ? ಹೌದಣ್ಣ, ಕಾಲೇಜಿನಲ್ಲಿ ಸೀಟು ಸಿಕ್ಕಿತ್ತು. ಆದರೆ ಯಾಕಪ್ಪ ಮೈದನ, ಮಾತಾಡೋ ಸಮಯದಲ್ಲಿ ಆದ್ರೆ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿಯಲ್ಲ, ಅದು ಏನಾಯ್ತಂತ ನಮ್ಮ ಮುಂದೆ ಹೇಳಬಾರ್ದೇನೋ ಮೈದನ. ಹತ್ತಿಗೆ ನಮ್ಮಂತ ಬಡ ವಿದ್ಯಾರ್ಥಿಗಳು ಎಷ್ಟೇ ರ್ಯಾಂಕ್ ಪಡೆದರೂ ಪ್ರಯೋಜನ ಇಲ್ಲ. ಹತ್ತಿಗೆ ಪ್ರಯೋಜನ ಇಲ್ಲ. ಈ ದೇವರೆನ್ನುವ ಮಾಮೋಸಗಾರ ಈ ಹಣದ ಮೋಹಕ್ಕೆ ಮಣಿದು ಈ ಮಂದಿರದಲ್ಲಿ ಬರೀ ಕಲ್ಲು ಮೂರ್ತಿಯಾಗಿ ನೆಲೆಸಿರುವಳು ಈ ಎಲ್ಲಮ್ಮ ತಾಯಿ. ತಮ್ಮ ಸತ್ಯ ಏನಾಯ್ತೆಂದು ವಿವರಿಸಿ ಹೇಳಪ್ಪ. ಅಣ್ಣ, ನಮ್ಮಂತ ಬಡ ವಿದ್ಯಾರ್ಥಿಗಳು ಕೂಲಿ ನಾಲಿ ಮಾಡಿ ಕಾಲೇಜು ಕಲಿತು ಇಂಜಿನಿಯರಿಂಗ್ ಮಾಡಲು ಹೋದರೆ ಆದರೆ ಸೀಟ್ ಸಿಕ್ಕಿತ್ತು. ಇನ್ನು ಮುಂದೆ ಸೀಟ್ ಇಲ್ಲೆಂದು ಹೊರತಳ್ಳಿದ್ರನ್ನ. ಅದಕ್ಕಾಗಿ ಕಾಲೇಜು ಕಲಿಯುವುದು ಬೇಡವೆಂದು ತೀರ್ಮಾನ ಮಾಡಿದ್ದೇನೆ. ನಮ್ಮ ಹೊಲದಲ್ಲಿ ಕೆಲಸ ಮಾಡಿದ್ರಾಯ್ತೆಂದು ತೀರ್ಮಾನ ಮಾಡಿದ್ದೇನೆ. ಮೈದಿನ, ಏನು ಮಾತಾಡ್ತಾ ಇದೀಯ ನೀನು? ನೀನು ಮಾತಾಡೋದು ನಿನಗೆ ಸರಿ ಕಾಣ್ತಾ ಇದೆಯಾ? ನೀನೊಬ್ಬ ಓದಬೇಕು, ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ನಿಮ್ಮ ಅಣ್ಣನವರು ಮಳೆ ಚಳಿ ಎನ್ನದೆ ಹೊಲದಲ್ಲಿ ಕೆಲಸ ಮಾಡಿ ನಿನ್ನ ದೊಡ್ಡ ವ್ಯಕ್ತಿ ಮಾಡ್ಬೇಕಂತ ಆಸೆ ಪಡ್ತಾ ಇದ್ದಾರೆ. ಆದ್ರೆ ಆಸೆಯನ್ನು ಬಿಟ್ಟು ಹೊಲದಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ಸರಿ ಕಾಣ್ತಾ ಇದೆಯೇನೋ? ಹತ್ತಿಗೆ ಒಟ್ಟ ತುತ್ತು ನನ್ನ ತೋಳಿಗೆ ತಾಕತ್ತು. ಒಕ್ಕಲಿಗರ ಮನೆತನದಲ್ಲಿ ಹುಟ್ಟಿ ನಾನು ಬಿತ್ತಿ ಬೆಳೆದರೆ ಯಾವ ಅಪವಾದಲಾಗದತ್ತಿಗೆ. ಈ ನಮ್ಮ ಮನೆ ಬಡವರ ಮನೆ ಆಗುವುದರಲ್ಲಿ ಸಂದೇಹವಿಲ್ಲ. ಹತ್ತಿಗೆ ತಮ್ಮ ಸಹೋದರ, ಭೂಮಿಯಲ್ಲಿ ಕೆಲಸ ಮಾಡಕ್ಕೆ ಹೋದರೆ ಎಲ್ಲಿ ಬಿಸಿಲಿಗೆ ಬಾಡಿ ಹೋಗುತ್ತೇನೆಂದು ಈ ನಿನ್ನ ಹೊಲದಲ್ಲಿ ಕೆಲಸಕ್ಕೆ ಹಚ್ಚಿಲ್ಲಪ್ಪ. ಯಾಕೆಂದರೆ ಭೂಮಿಯಲ್ಲಿ ವ್ಯವಸಾಯ ಮಾಡುತ್ತೇನೆಂದು ಹೇಳಿದರೆ ಹುಡುಗು ಸಿಡಿಲು ಹಾರ್ಪಡಿಸಿ ಅಪ್ಪಳಿಸಿದಂತಾಗುತ್ತದೆ ಈ ನಿನ್ನ ಅಂತರಾಳಕ್ಕೆ. ನನಗೆ ಎಷ್ಟೇ ತೊಂದರೆ ಬರಲಿ ನಿನ್ನನ್ನು ಸುಖವಾಗಿ ಇಡುವುದೇ ಈ ನಿನ್ನಣ್ಣನ ಆಸೆ. ಇಲ್ಲಿವರೆಗೆ ಕೂಲಿ ನಾಲಿ ಮಾಡಿ ಕೆಲಸ ಮಾಡಿ ಆದರೆ ನನಗೆ ಸಾಲಿಗೆ ಕಲಿಸಿದೆ. ಇನ್ನು ಮುಂದೆ ಸಾಲದ ಬಾಧೆಯಲ್ಲಿ ಇರಬಾರದೆಂದು ತಿಳಿದು ನಾನು ನಮ್ಮ ಜಮೀನಿನಲ್ಲಿ ದುಡಿಯಬೇಕೆಂದು ತೀರ್ಮಾನ ಮಾಡಿದ್ದೇನೆ. ತಮ್ಮ ಸೋದರ, ಈ ನಿನ್ನ ಹಣ್ಣ ಹತ್ತಿಗೆ ಇರು ಜೀವಂತವಾಗಿರುವಾಗ ಅದೆಂದಿಗೂ ಭಯಪಡಬೇಡ. ಆ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿನಗೆ ದುಡ್ಡು ಕೊಡಿಸುತ್ತೇನೆ. ನೀನೇನು ಚಿಂತಿಸಬೇಡ. ಅಣ್ಣ, ಅತ್ತಿಗೆ, ಈ ನಿಮ್ಮ ಸಹೋದರನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ಈ ಹೊತ್ತಿನಲ್ಲಿ ದುಡಿದು ದುಡ್ಡು ಕೊಡುತ್ತೀರೆಂದು ನುಡಿತಿರಲ್ಲ, ಸಾಯುವವರೆಗೂ ಸಾಲದ ಬಾಧೆಯಲ್ಲಿ ಇರಬೇಕೆಂದು ಮಾಡಿರೋದ. ಭ್ರಷ್ಟಾಧಿಕಾರಿಗಳು ಹೆಚ್ಚಾಗಿದ್ದಾರೆ ಈ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಶಿಕ್ಷಣ ನಿಲ್ಲಿಸಬೇಕೆನ್ನುವುದೇ ನನ್ನ ತೀರ್ಮಾನ. ಏ ಹುಚ್ಚಪ್ಪ, ಎಷ್ಟೇ ತಿದ್ದಿ ಬುದ್ಧಿ ಹೇಳಿದರೂ ಕೇಳುತ್ತಿಲ್ಲ. ಸೋದರ, ನಿನಗೊಂದು ಮರೆಯದಂತ ಮಾತು ಹೇಳುತ್ತೆನ್ನು ಮನದಲ್ಲಿಟ್ಟುಕೋ. ಹಾಳಾಗಿ ದುಡಿದು ಅರಸನಾಗು, ಆದರೆ ಉಂಡ ಮನೆಗೆ ಎರಡು ಬಗೆಯಬೇಡ. ಇದೇ ನಿನ್ನ ಅಣ್ಣನ ವಾಕ್ಯ. ಆಗಲಿ ಅಣ್ಣ, ನೀ ಹೇಳಿದಂತೆ ಕೇಳುತ್ತೇನೆ. ತಾಯಿಗೆ ಮಗನಾಗಿ, ಈ ಊರಿನ ಹಿರಿಯರಿಗೆ ಕಿರಿಯನಾಗಿ, ಈ ಸೊಕ್ಕಿನ ಶ್ರೀಮಂತರಿಗೆ ಸುಡುವ ಸೂರ್ಯನಾಗಿ, ಈ ಸಮಾಜದಲ್ಲಿ ಸೋಲಿಲ್ಲದ ಸರದಾರನಿಗೆ
ಚಂದ್ರ ನಾನಾಗುವೆ. ಹೌದಪ್ಪ ಮೈದಿನ, ನೋಡು, ಯಾವುದೇ ರೀತಿ ಆದ್ರೂ ಈ ಮೋಹಿನಿಯರು ಮೇಲೆ ನಿನ್ನ ಕಣ್ಣು ಬೀಳದ ಹಾಗೆ ಈ ಸಭಾದಲ್ಲಿ ನೀನು ಬರ್ಬೇಕನ್ನದೆ ನನ್ನ ಆಸೆ ಆಗಿದೆ. ಆಯ್ತು ಅತ್ತಿಗೆ, ಅಕ್ಕರಿಂದ ಬಂದರೆ ಅಣ್ಣನಾಗಿ, ಮುತ್ತೈದರಿಗೆ ಮಗನಾಗಿ, ಈ ಊರಿನ ಹಿರಿಯರಿಗೆ ಈ ಜನರ ಪ್ರೀತಿ ವಾತ್ಸಲ್ಯ ಗಳಿಸಿ ಸೋಲಿಲ್ಲದ ಸರದಾರ ನಾನಾಗುವೆ. ನೋಡು ಸಹೋದರ, ದುಷ್ಟರನ್ನ ಕಂಡು ದೂರ ಇರಿ ಎಂದು ಬಲ್ಲವರು ಹೇಳಿದ್ದಾರೆ. ಹಾಗಂತ ನೀನು ದೂರ ಇರುವುದು ಒಳ್ಳೆಯದು. ಯಾಕಣ್ಣ ಈ ನಿನ್ನ ತಮ್ಮನ ಮೇಲೆ ಸಂಶಯ? ಆ ಸೃಷ್ಟಿಯನ್ನೇ ಮುಷ್ಟಿಯಲ್ಲಿ ಇಡಬಲ್ಲ, ಆ ಸೂರ್ಯ ಚಂದ್ರರನ್ನೇ ತೇಜಿಸಬಲ್ಲ, ಸಮುದ್ರದಲ್ಲಿ ತಿಮ್ಮಿಂಗಲಂತೆ ಸಂಚರಿಸಿ ಅಗ್ನಿ ಅಲೆಗಳನ್ನೇ ಎಬ್ಬಿಸಬಲ್ಲ. ಗಂಡರಿಗೆ ಗಂಡು ಬೇರುಂಡ ನಾನು ಆಗದಿದ್ದರೆ ನನ್ನ ಹೆಸರ ಸೋಲಿಲ್ಲದ ಸರದಾರನಲ್ಲ. ತಮ್ಮ ಸೋದರ, ಈ ನಿನ್ನ ಮಾತು ಕೇಳಿದರೆ ಹಸಿದಿರುವ ಒಡಲು ಕೂಡ ಹಿಂಗಿ ಹೋಗುತ್ತದೆ ನನ್ನ ಹಸಿವಿನ ಬಾಧೆ. ಅಣ್ಣ ಆಗಲ್ಲ ಅಣ್ಣ, ಇದೇ ಸಂತೋಷದ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಆಡೋಣ ಬನ್ನಿ. ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ಕಟ್ಟಿನ ಮುಖವೇ. ಮನಸ್ಸಲ್ಲಿ ಬೇರಾಗದು ದ್ವೇಷಕ್ಕೆ ಜಾಗ ಎಲ್ಲ, ಸ್ವಾರ್ಥಕ್ಕೆ ಲಾಭ ಎಲ್ಲ, ಸಹಜೆಯ ಎದೆಗೂಡಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏರಿ ಹಾಕು, ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ.
ನಡೀರಿ ಊಟ ಮಾಡೋಣ. ನಡೆಸಿರಿ ಊಟ